ನಮಸ್ತೆ ಸ್ನೇಹಿತರೆ, ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್ ಪದ್ಮಾ ಚಿಟ್ ಚಾಟ್ ಬ್ಲಾಗ್ಸ್ ಅಂತ. ಸ್ನೇಹಿತರೆ, ಮಕ್ಕಳಂದ್ರೆ ಯಾರಿಗೂ ಇಷ್ಟ ಇಲ್ಲ ಹೇಳಿ? ಮಕ್ಕಳಂದ್ರೆ ಎಲ್ರಿಗೂ ಇಷ್ಟ. ಅವ್ರು ಮಾಡೋ ತುಂಟಾಟ, ಚೇಷ್ಟೆ, ಮತ್ತು ಅವ್ರು ಆಟ ಆಡೋದು, ನಗೋದು ಎಲ್ರಿಗೂ ಮಕ್ಕಳಂದ್ರೆ ಇಷ್ಟ. ಆದರೆ ಆ ಮಕ್ಳಿಗೆ ಒಂದು ಸ್ವಲ್ಪ ಏನಾದ್ರು ಹೆಚ್ಚು ಕಡಿಮೆ ಆದರೆ, ಏರುಪೇರು ಆದರೆ ಯಾರ ಕೈಲೂ ಸಹಿಸ್ಕೊಳ್ಳೋಕ್ಕಾಗಲ್ಲ. ಕೈ ಕಾಲು ಆಡೋದಿಲ್ಲ. ಒಂದು ಸ್ವಲ್ಪ ಹುಷಾರಿಲ್ಲ ಅಂದ್ರೂ ನಮ್ಮ ಕೈಲಿ ಸಹಿಸ್ಕೊಳ್ಳೋಕ್ಕಾಗಲ್ಲ. ಆಗ ನಾವೇನು ಮಾಡ್ತೀವಿ, ಫಸ್ಟು ಮೊದಲು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡ್ತೀವಿ. ಆಮೇಲೆ ಹತ್ರದಲ್ಲಿರೋ ಕ್ಲಿನಿಕ್ಗೆ, ಹಾಸ್ಪಿಟಲ್ಗೆ ಹೋಗ್ತೀವಿ. ಸೊ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆ ಬಂದ್ರೂ ನಾವು ಮಕ್ಕಳನ್ನಾಗಲಿ ದೊಡ್ಡವ್ರನ್ನಾಗಲಿ ಆಸ್ಪತ್ರೆಗೆ ಹೋಗ್ತೀವಿ. ಸೊ ಅದೇ ಮನೇಲಿ ಹಿರಿಯರಿದ್ದರೆ ಆವಾಗ ಏನಾಗುತ್ತೆ, ಮನೇಲಿ ಅವ್ರಿಗೆ ಗೊತ್ತಿರುತ್ತೆ ಏನು ಮಾಡಬೇಕು, ಯಾವ ಟೈಮಲ್ಲಿ ಏನು ಮಾಡಬೇಕು ಅನ್ನೋದೆಲ್ಲ ಗೊತ್ತಿರುತ್ತೆ. ಸೊ ಅದಕ್ಕೆ ತಕ್ಕನಂಗೆ ಮಾಡ್ತಾರೆ. ಸೊ ಅದೇ ರೀತಿ ಇವತ್ತು ನಾನು ನಿಮಗೆ ಉಪಯೋಗ ಆಗಲಿ ಅಂತ ಒಂದು ಒಳ್ಳೆ ಮಾಹಿತಿ ತಂದಿದ್ದೀನಿ. ಅದೇನೆಂದರೆ, ಇವಾಗ ಹೆಚ್ಚಾಗಿ ಮಕ್ಕಳಲ್ಲಾಗಲಿ ದೊಡ್ಡವರಲ್ಲಾಗಲಿ ಫಸ್ಟು ಕಾಡೋದು ಏನು, ಕೆಮ್ಮು, ನೆಗಡಿ, ಜ್ವರ, ಈ ಥರ ಸಮಸ್ಯೆಗಳು ಮೊದಲಿಗೆ ಬರುತ್ತೆ. ಹಾಗಾಗಿ ನಾನು ಕೆಮ್ಮಿಗೆ ಇವತ್ತು ಒಂದು ಉಪಶಮನ ತಗೊಂಬಂದಿದ್ದೀನಿ. ಹೆಚ್ಚಾಗಿ ಮಕ್ಕಳಿಗೆ ಜಾಸ್ತಿ ಕೆಮ್ಮು ಬರೋದು, ದೊಡ್ಡವ್ರಿಗೆ ಕಮ್ಮಿ. ಆದರೆ ಇವಾಗ ಸ್ಟಾರ್ಟಿಂಗ್ ಮಕ್ಕಳಿಗೆ ಕೆಮ್ಮು ಸ್ವಲ್ಪ ಬರ್ತಾ ಇದ್ದಂಗೆ ನಾವು ಅದನ್ನು ಕಂಟ್ರೋಲ್ ಮಾಡ್ಕೋಬೋದು. ಯಾವ ರೀತಿ ಅನ್ನೋದನ್ನ ನಾನು ತೋರಿಸ್ತೀನಿ. ಈ ವಿಡಿಯೋ ಸ್ಕಿಪ್ ಮಾಡಿದ್ರೆ ಕೊನೆ ತನಕ ನೋಡಿ. ಅದರಿಂದ ನಿಮಗೆ ತುಂಬ ಉಪಯೋಗ ಆಗುತ್ತೆ. ಕೆಮ್ಮು ಒಂದೇ ಇಲ್ಲ, ನಾನು ಇವಾಗ ತೋರಿಸ್ತಾರ ಮದ್ದು ಬರೀ ಕೆಮ್ಮು ಒಂದೇ ಅಲ್ಲ, ಅದರಿಂದ ಡೈಜೆಷನ್ ಪ್ರಾಬ್ಲಮ್ಮು ಸಹ ಹೆಲ್ಪ್ ಆಗುತ್ತೆ. ಅದು ಅಂದ್ಕೊಂಡಿರೋ ಥರ ಔಷಧಿ ಅಲ್ಲ, ಇದು ಒಂಥರ ಮನೆ ಮದ್ದು. ಆಗಿನ ಕಾಲದಲ್ಲೆಲ್ಲ ನಮ್ಮ ಹಿರಿಯರು ಮಾಡ್ಕೊಂಡು ಬಂದಿದ್ರು. ಇದರಿಂದ 2-3 ಥರ ಪ್ರಯೋಜನಗಳಿದ್ದಾವೆ. ಒಂದು ಬಂದು ಕೆಮ್ಮು ಕಮ್ಮಿ ಆಗುತ್ತೆ. ಎರಡನೇದು ಬಂದು ನಮಗೆ ಜೀರ್ಣಕ್ರಿಯೆ ಸಮಸ್ಯೆ ಏನಾದರೂ ಇದ್ದರೆ ಅದು ಕಮ್ಮಿ ಆಗುತ್ತೆ. ಇದನ್ನು ನೀವು ತೊಗೋಬೋದು, ಯಾವುದೇ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಯಾಕಂದರೆ ನಾನು ಈ ಮದ್ದನ್ನು ನಾನು ಚಿಕ್ಕ ಮಕ್ಕಳಿಂದ ನನ್ನ ಮಕ್ಳಿಗೆ ಕೊಟ್ಕೊಂಬಂದಿದ್ದೀನಿ. ಅವ್ರಿಗೆ ಫಸ್ಟು ಕೆಮ್ಮು ಸ್ಟಾರ್ಟ್ ಆಯ್ತು ಅಂದರೆ ನಾನು ಫಸ್ಟು ಅವ್ರಿಗೆ ಇದನ್ನೇ ಸಜೆಸ್ಟ್ ಮಾಡೋದು, ಕೊಡೋದು. ಇವಾಗ ಅವರು ತೊಗೊಂಡು ಅವರೇ ಅದನ್ನು ಯಾವ ಥರ ಮಾಡ್ಕೊಬೇಕು ಅನ್ನೋದು ರೂಢಿ ಮಾಡ್ಕೊಂಬಿಟ್ಟಿದ್ದಾರೆ. ಬಂದು ನನ್ನ ಮಕ್ಕಳು ಸ್ಕೂಲಿಂದ ಅವ್ರಿಗೆ ಇದನ್ನು ತಿನ್ನಿಸಿ ತೋರಿಸ್ತೀನಿ, ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇದರಿಂದ ಯಾವುದೇ ಸೈಡ್ ಎಫೆಕ್ಟು ಸಹ ಏನೂ ಆಗೋದಿಲ್ಲ. ಮತ್ತು ಇದು ಮಾಡೋದು ತುಂಬ ಸುಲಭ. ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸು ಏನು ಬೇಕಾಗಿಲ್ಲ. ಒಂದು ಮೇಯ್ನು ನಮಗೆ ಒಂದು ಇಂಗ್ರೀಡಿಯೆಂಟ್ಸ್ ಇದೆ, ಮೇಯ್ನ್ 2 ಇಂಗ್ರೀಡಿಯೆಂಟ್ಸು. ಅದೊಂದು ಇದ್ದರೆ ಸಾಕು, ನಾವು ಮಾಡ್ಕೋಬೋದು. ತೋರಿಸ್ತೀನಿ ನೋಡಿ ಸ್ನೇಹಿತರೆ. ನಾನು ಆವಾಗಲೇ ಹೇಳ್ದಂಗೆ ಆ 3 ಸಾಮಗ್ರಿಗಳು ಯಾವುದ್ಯಾವುದು ಅಂತ ತೋರಿಸ್ತೀನಿ ನೋಡಿ. ಇದು ವಿಳ್ಯದೆಲೆ ನೋಡಿ, ನಮ್ಮ ನಾಯಿನೂ ಸಹ ಬಂದುಬಿಡ್ತು ನೋಡೋದಕ್ಕೆ. ಇಲ್ಲಿ ನೋಡಿ, ಇದು ಜೇನುತುಪ್ಪ ಬಂದು ನಿಮ್ಗೇನಾದರೂ ಒರಿಜಿನಲ್ಲು ತುಂಬ ಪ್ಯೂರ್ ಇರೋದು ಸಿಕ್ಕಿದ್ರೆ, ಕಾಡು ಜೇನಲ್ಲಿ ತೆಗೆದಿರ್ತಾರಲ್ಲ ಆ ಜೇನು ಏನಾದರೂ ಸಿಕ್ಕಿದ್ರೆ ಅದನ್ನು ಮನೇಲಿ ಶೇಖರಿಸಿಟ್ಕೊಳ್ಳಿ, ತುಂಬ ಒಳ್ಳೆಯದು. ಅದರಿಂದ ಎಳೆ ಮಕ್ಕಳಿಗೆ ತುಂಬ ಉಪಯೋಗ ಆಗುತ್ತೆ. ಮತ್ತು ಇದು ಬಂದು ತ್ರಿಫಲ ಚೂರ್ಣ, ಮೇಯ್ನು ಸಾಮಗ್ರಿ ಇದೇನೆ ನೋಡಿ, ಹೇಗಿದೆ ಪೌಡ್ರ್ ಥರ ಇದೆ ಚೂರ್ಣ. ಕೈಯೆಲ್ಲ ವಾಶ್ ಮಾಡ್ಕೊಂಬಂದಿದ್ದೀನಿ ನಿಮಗೆ ತೋರಿಸೋದು. ಯಾಕಂದರೆ ಇದು ಔಷಧಿ ತಯಾರಿಸೋದ್ರಿಂದ ಸ್ವಲ್ಪ ಕೈಯೆಲ್ಲ ವಾಶ್ ಮಾಡಿಕೊಂಡು, ಎಲ್ಲೆಲ್ಲ ವಾಶ್ ಮಾಡ್ಕೊಂಡಿದ್ರೆ ಎಳೆ ಮಕ್ಳಿಗೆ ಕೊಡ್ತೀವಲ್ಲ, ಎಳೆ ಮಕ್ಕಳು ದೊಡ್ಡವ್ರು ಯಾರಿಗೇ ಆದ್ರೂ ಸ್ವಲ್ಪ ನೀಟಾಗಿದ್ದರೆ ಒಳ್ಳೆಯದು. ನೋಡಿ, ಈ ವಿಳ್ಯದೆಲೆ ಇದೆಯಲ್ಲ, ಇದನ್ನು ತಗೊಂಡು ಎಳೆ ಮಕ್ಕಳಿದ್ರೆ ಕ್ವಾಂಟಿಟಿ ಸ್ವಲ್ಪ ಕಮ್ಮಿ ತೊಗೊಳ್ಳಿ. ಒಂದು 3 ತಿಂಗಳು 5 ತಿಂಗಳು ಮಕ್ಕಳಿದ್ರೆ ಸಾಕು. ಇಷ್ಟೇ, ಒಂದು 1/4 ಸ್ಪೂನ್ಗಿಂತ ಕಮ್ಮಿ ನೋಡಿ, 1/4 ಸ್ಪೂನ್ಗಿಂತ ಕಮ್ಮಿ ತೊಗೊಂಡ್ರೆ ಸಾಕು. ಮತ್ತು ಈ ಜೇನುತುಪ್ಪ ಇದೆಯಲ್ಲ, ಇದೊಂದು ಸ್ವಲ್ಪ ಇಷ್ಟೇ. ಎಳೆ ಮಕ್ಕಳು ಒಂದು 3 to 4 ಮಂತ್ಸು 5 ಮಂತ್ಸ್ ಬೇಬೀಸ್ಗೆ ಇದು ಸಾಕು. ತಗೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಈ ಎಲೆಯಲ್ಲಿ. ನೋಡಿ, ಇವಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೀವಲ್ಲ, ಅದಕ್ಕೆ ಇವಾಗ ಇದನ್ನು ನನ್ನ ಮಕ್ಕಳಿಗೆ ಕೊಡ್ತೀನಿ. ಅವ್ರು ಕೆಮ್ಮಿಲ್ಲ ಆದರೂ ಇದನ್ನು ತೊಗೋಬೋದು, ಏನು ತೊಂದರೆ ಆಗೋದಿಲ್ಲ. ಚಿಕ್ಕ ಮಗು ಇಲ್ಲ, ಎಳೆ ಮಗು ಇದ್ದರೆ ಅವ್ರ ಮಗುಗೆ ಹಾಕಿ ತೋರಿಸ್ತಾ ಇದ್ದೆ. ಸೊ ಎಳೆ ಮಗು ಇದ್ದರೆ ನೋಡಿ, ಮಗು ಇದೆಯಲ್ಲ, ಎಳೆ ಮಗುಗೆ ನಾಲ್ಗೆ ತೆಗೆಯೋದು, ಹಿಂಗೆ ಚೆನ್ನಾಗಿ ನಾಲ್ಗೆಗೆ ಸವರಬೇಕು. ಚಪ್ಪಿಸ್ಕೊಳ್ಳಿ, ನಾಲ್ಗೆಗೆ ಚಪ್ಪಿಸ್ತಾವ ನಾನು. ನಾಲ್ಗೆ ತೆಗಿ, ನಾಲ್ಗೆಗೆ ಹಿಂಗೆ ಸವರ್ಬಿಟ್ರೆ ಮಗು ಏನು ಮಾಡುತ್ತೆ, ಚಪ್ಪಿಸ್ಕೊಂಡು ನೈಟೆಲ್ಲ ಮಲಗಿರುತ್ತಲ್ಲ ಅವಾಗ ಚಪ್ಪಿಸ್ಕೊಂಡು ಅದೇನಾಗುತ್ತೆ, ಒಂದೊಂದೇ ಸಿಗ್ತಾರ ಅದು ಗಂಟ್ಲಲ್ಲಿ ಬರ್ತಾ
ಕೆಮ್ಮು ಏನಿದೆ ಅದನ್ನು ಕಮ್ಮಿ ಆಗ್ತಾ ಹೋಗುತ್ತೆ. ಆದಷ್ಟು ಈ ಕೊಟ್ಟ ಮೇಲೆ ಮಗುಗೆ ಹಾಲು ಕುಡಿಸೋದಾಗಲಿ ನೀರು ಕುಡಿಸೋದೇನು ಮಾಡಬಾರ್ದು. ಯಾಕಂದರೆ ಅದು ಪವರ್ ಏನಾಗುತ್ತೆ ಅದು ಕಮ್ಮಿ ಆಗಿಬಿಡುತ್ತೆ. ನೋಡಿ ಇವ್ರಿಗೆ ಯಾವುದೇ ರೀತಿ ಕೆಮ್ಮು ಏನಿಲ್ಲ, ನಾನು ತೋರಿಸ್ತಾ ಇದ್ದೀನಿ, ತೊಗೋಬೋದು. ಯಾಕಂದರೆ ಜೇನುತುಪ್ಪ ಹಾಕಿರ್ತೀವಲ್ಲ, ಸ್ವೀಟ್ ಆಗಿರುತ್ತೆ. ಎಲ್ಲಮ್ಮ ನೀನು ತೋರ್ಸಮ್ಮ, ನಾಯಿಗೆ ತೋರಿಸು. ನೋಡಿ ಅಷ್ಟೇ. ದೊಡ್ಡವರಾದರೆ ತೆಗಿ ಅಷ್ಟೇ, ದೊಡ್ಡವರಾದ್ರೂ ಅಷ್ಟೇ ನೀವು ಸ್ಪೂನಲ್ಲಿ ತೊಗೋಬೋದು. ಬಟ್ ಮಕ್ಕಳಲ್ವಾ, ಮಕ್ಳಿಗೆ ಅವ್ರಿಗೆ ಯಾವ ಥರ ತೊಗೋಬೇಕು ನೋಡಿ. ಇನ್ನೂ ಬೇಕಂತ ಕೇಳ್ತಾ ಇದ್ದಾರೆ. ಮಾಡ್ಕೊಡ್ತೀನಿ ಮಮ್ಮಿ. ಸ್ನೇಹಿತರೆ, ಇಷ್ಟೇ ಇದೇ ಮನೆ ಮದ್ದು. ಇದೇನು ದೊಡ್ಡ ಬ್ರಹ್ಮವಿದ್ಯೆ ಅಲ್ಲ, ನಾವು ಯಾವಾಗ ಬೇಕಾದರೂ ಮಾಡ್ಕೋಬೋದು. ಮತ್ತು ಇದು ನಿಮಗೆಲ್ಲ ಗಂಧಿಗೆ ಅಂಗಡಿಲಿ ಸಿಗುತ್ತೆ. ಇದನ್ನು ತೊಗೊಬಂದು ನೀವು ಮನೇಲಿ ಯಾವಾಗಲೂ ಸ್ಟಾಕ್ ಇಟ್ಕೊಳ್ಳಿ. ನನಗೆ ಒಬ್ಬರು ವೆಲ್ ವಿಷರ್ 5 ವರ್ಷದಿಂದ ನನಗೆ ಹೇಳಿದರು. ಆವಾಗಲಿಂದ ನಾನು ಇದನ್ನ ಮನೇಲಿ ಯಾವಾಗಲೂ ಸ್ಟಾಕ್ ಇಡ್ತೀನಿ. ಇದು ನಮ್ಮ ಮನೇಲಿ ದೊಡ್ಡವ್ರಿಗೂ ಚಿಕ್ಕವ್ರಿಗೂ ಎಲ್ರಿಗೂ ನಾನು ಇದನ್ನೇ ಕೊಡೋದು. ನಾನು ಸಹ ಇದನ್ನು ಸ್ವಲ್ಪ ಗಂಟ್ಲು ಕಿರಿಕಿರಿ ಅನ್ನಿಸ್ತಾ ಇದ್ದಂಗೆ ನಾನೇನು ಮಾಡ್ತೀನಿ, ಇದನ್ನು ತೊಗೊಂಡ್ಬಿಡ್ತೀನಿ. ಮೇಯ್ನು ನೈಟು ಮಲಗಬೇಕಾದ್ರೆ ನಾವು ತೊಗೊಂಡ್ರೆ ತುಂಬ ಉಪಯೋಗ ಆಗುತ್ತೆ. ನಾವು ನೈಟು ಊಟ ಎಲ್ಲ ಮಾಡಿ ಏನು ಹಾಲು ಗೀಲು ಏನಾದ್ರು ಕುಡಿಯೋಂಗಿದ್ರೆ ಎಲ್ಲ ಕುಡಿದು ನೀರು ಗೀರೆಲ್ಲ ಕುಡಿದ್ಬಿಟ್ಟು ಇನ್ನೇನು ಮಲಗ್ತೀವಿ ಅಂದಾಗ ನಾವು ತೊಗೊಂಡ್ರೆ ನಮಗೆ ತುಂಬ ಪ್ರಯೋಜನ ಆಗುತ್ತೆ. ಈವನ್ ಮಕ್ಳಿಗೂ ಸಹ ಅಷ್ಟೇ, ಹಾಲು ಕುಡಿಸಿ ಊಟ ಎಲ್ಲ ತಿನ್ನಿಸಿ ಮಲಗಿಸ್ಬೇಕಾದ್ರೆ ಅವ್ರು ಚೆನ್ನಾಗಿ ಮಲಗಿದಾಗ ಅವ್ರಿಗೆ ನಾಲ್ಗೆಗೆ ಆ ಥರ ಹಚ್ಚಬೇಕು. ಅದಕ್ಕೋಸ್ಕರ ನಾನು ನಿಮಗೆ ಆ ಥರ ತೋರಿಸೋದು. ಕೆಲವ್ರಿಗೆ ಅದು ಅಸಹ್ಯ ಅನಿಸ್ಬೋದು, ಬಟ್ ಎಳೆ ಮಕ್ಕಳಿಗೆ ನಾವು ಫೀಡಿಂಗ್ ಮಾಡ್ತೀವಲ್ಲ, ಊಟ ಎಲ್ಲ ತಿನ್ನಿಸ್ತೀವಿ, ಅದರಲ್ಲೇನು ತಪ್ಪಿಲ್ಲ ಅನ್ನಿಸ್ತು. ಸೊ ಆ ಮಕ್ಕಳಿಗೆ ನಾಲ್ಗೆ ಮೇಲೆ ಹಿಂಗೆ ಚೆನ್ನಾಗಿ ಅದನ್ನು ಸವರ್ಬಿಟ್ರೆ ಅವನ್ನ ಚಿಪ್ಕೊಂಡು ಅದನ್ನು ಮಲ್ಕೊಂಡಿರ್ತಾರೆ. ಆವಾಗ ಅದೇನು ಗಂಟ್ಲಲ್ಲಿ ಬರುತ್ತಲ್ವ, ಬಂದಾಗ ಅದರದ್ದು ಕೆಲಸ ಶುರು ಮಾಡುತ್ತೆ. ಸೊ ಕೆಮ್ಮು ಬೆಳಗ್ಗೆ ಅಷ್ಟರಲ್ಲಿ ಒಂದು 70% ಕಮ್ಮಿ ಆಗಿರುತ್ತೆ. ಜಾಸ್ತಿ ಕೆಮ್ಮಿದ್ರೆ ಕಂಟಿನ್ಯೂಸ್ ಆಗಿ 3 ಟೈಮ್ ಆ ಥರ ಹಾಕಿ, ಕಡಿಮೆ ಸ್ವಲ್ಪ ಕಮ್ಮಿ ಸ್ಟಾರ್ಟ್ ಆಗ್ತದೆ ಕೆಮ್ಮು ಅಂದಾಗ 1 ಡೇ 1 ಟೈಮ್ 2 ಟೈಮ್ ಆ ಥರ ಹಾಕಿದ್ರೆ ಕಮ್ಮಿ ಆಗೋಗುತ್ತೆ. ಮತ್ತು ನೈಟು ಮರೀದಿರ ಹಾಕಬೇಕು. ಬೆಳಗ್ಗೆ ಇನ್ ಕೇಸ್ ಕೆಲಸದ ಗಡಿ ಬಿಡಿಲಿ ಅವಾಗೆಲ್ಲ ಮರ್ತೋದ್ರೆ ನೀವು ನೈಟ್ ಕಂಪಲ್ಸರಿ ಹಾಕಿ, ಆವಾಗ ಬೇಗ ಕಮ್ಮಿ ಆಗುತ್ತೆ. ಈ ಔಷಧಿನ ನೀವು ಕೊಡ್ಬೋದು. ಯಾವುದೇ ರೀತಿ ಅಂಜಿಕೆ ಇಲ್ಲ, ಭಯ ಇಲ್ಲ, ಸೈಡ್ ಎಫೆಕ್ಟು ಏನೂ ಆಗೋದಿಲ್ಲ. ಯಾಕಂದ್ರೆ ನೀವೇ ನೋಡಿದ್ರಲ್ಲ, ನನ್ನ ಮಕ್ಕಳು ಚಿಕ್ಕ ವಯಸ್ಸಿಂದ ನಾನು ಅದನ್ನೇ ಹಾಕ್ಕೊಂಬಂದಿರೋದು. ನಮ್ಮ ತಂಗಿ ಮಕ್ಕಳು ಎಲ್ಲ ತುಂಬ ಜನ ಇನ್ನೂ ಚಿಕ್ಕ ಮಕ್ಕಳು, ಅವ್ರಿಗೆಲ್ಲ ನಾನು ಇದನ್ನೇ ಕೊಡೋದು. ಸೊ ಕೆಮ್ಮು ಅಂತ ಬಂದ ತಕ್ಷಣ ಹೆದರ್ಕೊಳ್ಳೋಂಥದ್ದು ಏನಿಲ್ಲ. ತೀರಾ ಇದು ಔಷಧಿ ಕೊಟ್ಟರು ತೀರಾ ಕೆಮ್ಮು ಕಮ್ಮಿನೇ ಆಗಿಲ್ಲ, ತುಂಬ ಜಾಸ್ತಿ ಇದೆ ಅಂದಾಗ ನೀವು ದಯವಿಟ್ಟು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ. ಯಾಕಂದರೆ ಬೇರೆಯೇ ಸಮಸ್ಯೆ ಇರುತ್ತೆ, ಹೇಳೋದಕ್ಕಾಗೋದಿಲ್ಲ. ಎಲ್ಲನೂ ನಮ್ಮ ಕೈ ಇಲ್ಲೇ ಇರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲಲ್ಲ. ಸೊ ದಯವಿಟ್ಟು ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಆದಷ್ಟು ಬೇರೆಯವ್ರಿಗೂ ಉಪಯೋಗ ಆಗಲಿ. ನೀವೇನಾದ್ರು ಇದನ್ನು ಮನೇಲಿ ಟ್ರೈ ಮಾಡಿದರೆ, ನಿಮ್ಗೆ ಅದು ವರ್ಕ್ ಆಗಿದ್ದರೆ ನನಗೆ ಕಮೆಂಟ್ ಮಾಡಿ. ಯಾಕಂದರೆ ಇದರಿಂದ ಬೇರೆಯವ್ರಿಗೂ ಉಪಯೋಗ ಆಗತ್ತಲ್ವ, ಅದಕ್ಕೋಸ್ಕರ. ಧನ್ಯವಾದಗಳು. ನಮಸ್ಕಾರ.